ഞാൻ ഈത്ത് മല്ല ಪೂರಿ ಜನ್ಮಡ ತೂದಿಪ್ಪಾಯ ಗೈಸ್ ಗೈಸ್ ಅಂಟಿ ಬಂತೆ ಫೈನಲಿ ಜನ ಪಾಡ್ನಾರು ಬೇರೆ ನಿಕ್ಲೆಗ್ ಮಿನಿ ಕೇಟ್ರಿಂಗ್ ಬರ್ರೆತ್ತಂಡ ಪಲ್ಲೆ ಆಂಟಿ ಪಾಡೋದು ಪಾಡು ಏತ್ಲ ಪಾಡ್ರಿ ಸೊ ಗೈಸ್ ಚೂರು ಬಡ ಉಂಟು ಮಸ್ತ್ ಅಡಿಗೆ ಮಸ್ತ್ ಶೋಕ್ ಉಂಟು ಶೋ ಕ್ಯಾಟ್ರಿಂಗ್ ಬಂದಿಗೆ ಏನದು ಕಿರಣ್ ಕ್ಯಾಟ್ರಿಂಗ್ ಬಂದ ಪರಂಗಿಪೇಟೆದ ಶುಕ್ರವಾರ ಅದು ವೆಜ್ ಇಲ್ಲಿ ವೆಜ್ ಎಡ್ಡುಂಡ ಎಂಕ್ಲು ವೆಜ್ ಟೈಮ್ ಅಂಜ ದೇ ವೆಜ್ ಎಡ್ಡುಂಡ ಅಂದ ಅಡೆ ಪೋದೆ ನನ್ನ ಬ್ಲಾಗ್ ಮಾಡ್ಕೊ ಓಡೆ ಹೋಗ್ಕೊಂಡು ದಾದ ಮನೇಲಿ ಗೊತ್ತಾಗ್ಬೋದು ನನ್ನ ಕುಜರೆಡ್ಡಿ ಮಂಗಲ ಕತ್ತಲಿ ಇದ್ದವ್ರ ಮಂತ್ಲಿ ಮಂಗಲೆ ಕತ್ತ ಮಂಗನೆ ಬಸ್ ಬರ್ರ್ಯಾಂಡ್ ಫಸ್ಟ್ ಫುಲ್ ಬೇಕಾ ಬ್ಲಾಗ್ ಮಾಡ್ಕೊ ಹೋಯ್ಕ್ ಕಳಿಸ್ಲಿಕ್ಕೆ ಯಾಕೆ ಸರಿಕೊಂಡು ಬಂದರೆ ಮೈಕಿಗೆ ಕಾಸು ಹೊರಡು ಬಂದಿಲ್ಲ ಪೇಮೆಂಟ್ ಬರಡು ಅದಕ್ಕೆ ಮೈಕ್ ಗೊತ್ತಲ್ವ ಫಸ್ಟ್ ಚಿಕನ್ ರೈಸ್ ಇಟ್ಟಿದ್ದು ಬೋಲ್ಡಿಲ್ಲ ಇದು ಮಂಗಲನ ಪ್ಲೇಸ ಓಡೆ ಹೋಗ್ದಾಗ ಬಂದು ಇಟ್ಟು ಹೋಗಿ ಗೊತ್ತಾಗ್ತದೆ ಮೊದಲದಿಲ್ಲ ಮೊದಲ ನೋಡಕ್ಕೆ ಹೋಗಿ ಹಿಂಗಿರನೆ ಹೋಗ್ಕೊಂಡು ಅಂತ ಕಾಶ್ಮೀರ್ ಬನ್ನಿ ಗಟ್ಟಿ ಉಂಟು ಗಟ್ಟಿ ಹೋಟೆಲ್ ಬರ್ತೀನಿ ಕ್ಲಿಯರ್ എന്താ 이거다 മസാല ദോശ പല ഞാൻ ഈത്ത് മല്ല ಪೂರಿ ಜನ್ಮಡ ತೂದಿಪ್ಪಾಯ ಗೈಸ್ ಎನ್ನ ಮಾಡಬೇಕು ಮಲ್ಲ ಈ ಅಂಕಲ್ ಪೂರಿ ತಿನ್ಬಿಡಿ ಎಲ್ಲಿ ಎಲ್ಲಿಯ ಸೊ ಗೈಸ್ ಬೈದಿನಿ ಕೇಟ್ರಿಂಗ್ ಯಾಕೆ ಇಷ್ಟು ಮಾಡೋದಿಲ್ಲ ಓ ಕ್ಯಾಟ್ರಿಂಗ್ ಮತ್ತು ಓಡಾ ಫಾಲೋ ಕೊಂಡು ತೋರಿಸ್ಬೇಕು Speed, artist, with the smile. Show, ಒಂದು ಬರ್ತೀಯ ಮತ್ತೆ ಅಲ್ಲಿ ಗೊತ್ತು ಅವಳು ಕಮ್ಮ ಕೊಡು ಆಮೇಲೆ ಗೊತ್ತು ಒಲೆ ಗೊತ್ತು ಲಾಸ್ಟ್ಗೆ ಉಂಟು ಮಕ್ಕಳಿಗೆ ಓಲು ಇಂತಾರೆ ಆಂಟಿ ಬಂತೆ ಫೈನಲಿ ಕ್ಯಾಟ್ರಿಂಗ್ ಹೋಗಿ ಬರ ಪಂಡೆ ಬೇರೆ ಕ್ಯಾಟ್ರಿಂಗ್ ಇದ್ದೀನಿ ಬೇರೆ ಕ್ಯಾಟ್ರಿಂಗ್ ಇದ್ದೀನಿ ಒಬ್ಬ ಬೇರೆ ಬೆಸ್ಟ್ ಫ್ರೆಂಡ್ ಒಂಚೂರು ಇದೆ ಎಷ್ಟು ಗಾಡಿ ಅರಾಲ್ಕೋಲಿ ಗೈಸ್ ನನಗೆ ಸೀರೆ ತಾಯಿ ಬೊಕ್ಕ ಪಾತ್ರೆ ಸೀರೆ ಚೇಂಜ್ ಬೇರೆ ಬೇರೆ ಕಲರ್ ಇಂಟ್ಲ ಬೇರೆ ಕಲರ್ ಬೊಕ್ಕ ತೋಚ್ಬೋ ಅವನಿಗೆ ತುಲೆ ಗೈಸ್ ಶಕ್ತಿ ಮಾಡಿ ಎಂಕು ತುಲೆ ಗೈಸ್ ಎಂದು ಒಂಜಿ ಒರೆಸಿದ ಟಿಶ್ಯೂ ಪಾಡ್ಯ ಬೊಕೊಂದು ಬೊಕ್ಕಂದ್ರೆ ಅವಳೊಂದು ಒಂಜಿ ಬೊಕ್ಕ ಅವಳು ಬೊಕ್ಕ ಮೂಲೊಂದು ಮೂರ್ತೊಂದು ಪಾಡ್ಯಾಲು ಸೊ ಇತ್ತ ಜೀವಿತ ಅಂದೇನು ಕಂತದೆ ಸೊ
ಒಂದೇ ಅಲ್ಲೇ ಆರು ಅರ್ನಪುದರ್ ಭಾರತಿ ಆಂಟಿ ಬಂದು ಆರು ಎಂಕ್ಲೆ ಭಾರಿ ಎಡ್ಡೆ ಜನ ಭಾರಿ ಬಣ್ಣ ಭಾರಿ ಎಡ್ಡೆ ಜನ ಭಾರತಿ ಆಂಟಿ ಈಗಲೇ ಬೊಕ್ಕ ಪಾತಿರ್ಪ ಎರಡೇ ತೂಲೆ ಹಬ್ಬಗ ಮೋನ್ ಲೈಟ್ ನನ್ನ ತೂರು ಕನ್ಫ್ಯೂಸ್ ಸೊ ಗೈಸ್ ನಾನು ಬೊಕ್ಕ ತಿಕ್ಕುವ ಎಂಕೆಲೆ ಪೋಸ್ ಕೊಡ್ತೀನಿ ಆಂಟಿ ಜ್ಯೂಸ್ ದಾದಿ ಜ್ಯೂಸ್ ದಾದಿ ಪುನರ್ಪುಲಿ ಗೊತ್ತಿಜ್ಜಿಗೆ ಜ್ಯೂಸ್ ದಾದ ಪ್ಲೇಟ್ ಹೊಡಿಸಿದ ಮತ್ತು ಬಚ್ಚಿನ ಕೈ ಮತ್ತು ತುಲಿ ಆಯ್ತು ಸಲಿಕ್ ಮತ್ತು ಸ್ಕಿನ್ ತಾತಲ್ಲ ಇದನ್ನು ಸಿರುಪ್ ತರ ಹೋಗ್ಬೋದು ಸಿರುಪ್ ತಗೋಬೇಕಂದ್ರೆ ಗೊತ್ತಾಗ್ನಿಲ್ಲ ಇಂಚ ತೋಜು ಹೋಗ್ಬಂದು ಹೇಳಿದ್ರು ఒక ಆಂಟಿನಕ್ಲ ಬ್ಲಾಗ್ ಬರ್ಬೇರಿಗೆ ಅಕ್ಲಿ ಮಾತು ಸಬ್ಸ್ಕ್ರೈಬ್ ಅನ್ಪಾಗ ನಮ್ಮ ಚಾನಲ್ ಇಲ್ಲ ಅಂಚೆನೆ ನಮ್ಮ ಚಾನಲ್ ಒಂದ್ಸಲ ಸಲ ಸಬ್ಸ್ಕ್ರೈಬರ್ ಆಗಿ ಮಸ್ತ್ ಖುಷಿ ಅನ್ನೋದು ఒక ಕೋಡಿ ಮರ ನಮ್ಮ ಬ್ಲಾಗ್ ಇತ್ತು ತೂದಿಪ್ಪದು ಒಂದು ಡ್ರೆಸ್ ತೋಲೆ ಆ್ಯನಿಮೇಷನ್ ಇಲ್ಲ ತೋರಿಸ್ಬಾರಿದ್ದೆ ಫಸ್ಟ್ ಶೋಕು ಕೈತ ಡಿಸೈನ್ ತನಕ ಗೊತ್ತಾಗ್ನಿಕ್ಲಿಗೆ ಪ್ಯಾಂಟ್ ಅಲ್ಲಿ ಖಾಲಿ ಡ್ರೆಸ್ ಮಾತ್ರ ಅಲ್ಲ ತಗೋಣ ಭಾರಿ ಬರ್ತಿರೋದು ಗೈಸ್ ಸೊ ಅದಕ್ಕೆ ತೂಲಿ ಡ್ರೆಸ್ ಒಂಚೂರು ಸ್ಟ್ಯಾಂಡರ್ಡ್ ಲುಕ್ ಕೊಡ್ತು ನಮಗೆ ಅನ್ಸೋದಕ್ಕೆ ಬೋಲ್ಕೆ ಪಲ್ಲೆ ಕೈ ದಚ್ಪಾಲ ಕೈ ತೂಲಿ ಸ್ವಲ್ಪ ನೈಟ್ ಹಾಕಿ ಒಂಚೂರು ನೆತ್ತ ಲಿಂಕ್ ಹಾಲ್ ಡಿಸ್ಕ್ರಿಪ್ಷನ್ ಕೊರ್ಪಾಲ ಡಿಸ್ಕ್ರಿಪ್ಷನ್ ಕೊರ್ಪನಿಕ್ಲೆ ಎಸ್ ನಾನು ಬೊಕ್ಕ ಬಂದ್ಬೇಕು ಬ್ಲಾಗ್ ಲಲ್ಲಲ್ಲಾ ಲಲ್ಲಾ ಲಲ್ಲಲ್ಲಾ ಲಲ್ಲಾ ಸೊ ಗೈಸ್ ಹೆಂಗೆ ಸೀರೆ ಕೊಡಿ ಮುಜ್ಜಾಗಿ ಸೀರೆ ಮುಡ್ಕೊಂಡು ఒక ಬಾಜರ ಅಂತ ನೀರು ಡೆಕೋರೇಷನ್ ತೋಲಿ ಮದುವೆಗೆ ಓಲ್ ಮಣ್ಣ ಅಂಬೇಡ್ಕರ್ ಭವನ ಹೂವು ಹಾಕಿ ಇರಬೇಕು ಸೊ ಡೆಕೋರೇಷನ್ ಮಸ್ತ್ ಇನ್ನೊಂದು ಪತ್ತೆಂಟೆಲ್ಲ ಕೂಡ ಹೊರ ತೆತ್ತಿಂದ ಚಿಂಟಜ್ಜಿ ಅವಳ ಆಪುಜಿತಿ ಅಲ್ಲ ಯಾಲ್ಮಂತಂದಿಲ್ಲ ಕ್ಯಾಮರಾಮ್ಯಾನ್ ಹಿಂಗೆ ಓಲ್ಬಲ್ಲ ಕ್ಯಾಮರಾಮ್ಯಾನ್ ತಿಕ್ಕಿರಿ ಗೈಸ್ ಅವೇನು ಸ್ಪೆಷಾಲಿಟಿ ಅಂತ ಸೊ ಗೈಸ್ ಹಿಂಗೆ ರೆಡಿ ಆಯ ರೆಡಿ ಎಂಕಲ್ ಜೀನ್ಸ್ ಪ್ಯಾಂಟ್ ಬಿತ್ತೈತೆ ಸೀರೆ ರೆಡಿ ಆಯ ನನ್ನ ಬಲಸರ ನನಗೆ ಎಂಕಲ್ ಏಸು ಮಾದ ಒಂದು ಪೋದು ಜುಟ್ಟು ಹಾಕೊಂಡು ಒಲ್ಲ ಗಿಪ್ಪುಂಡು ಸೊ ಅಂಚ ಇದು ಕೊಡದ ಪೆರುಂಡಿಗೆ ಕೋಟೆ ತಮಿಳು ಟೂರಿ ಬರ್ನಿಗೆ ಫೋಟೋ ಎಂಕಲ್ಲ ಅಂಚ ಗೊತ್ತು ಚಿತಾದ ಮತ್ತು ಐಟಮ್ಸ್ ಉಂಡು ಬಂದಿದೆ ಎಂಕ್ಲಿಗೆ ಜ್ಯೂಸ್ ಪಾಡ್ರೆ ಬಂತೀರಿ ಓ ಜ್ಯೂಸ್ ಬಂತೂಕ ಜೀವಿತ ಜ್ಯೂಸ್ ಪಾಡ್ರೆ ರೆಡಿ ಆಗ್ತಾರೆ ಅಂಚ ನನ್ನ ಬೊಕ್ಕ ದಿಕ್ಕ ಎಂಕ್ಲಿಗೆ ಸಗೈ ಜ್ಯೂಸ್ ರೆಡಿ ಆಗ್ತದೆ ಹೋಯ್ತ ಜ್ಯೂಸ್ ಪಂಡ ಹೋಯ್ತ ಜ್ಯೂಸ್ ಚಿಕ್ಕು ಸೊ ಗೈಸ್ ಎಂಕಲ ಭಾರತಿ ಆಂಟಿನ ಬೆಸ್ಟ್ ಫ್ರೆಂಡ್ ತುಲೆ ಮೇರೆ ಮೇನ್ ಎಂಕ್ಲಿ ಜನ ಪಾಡ್ನಾರ್ ಮೇರೆ ನಿಕ್ಲೆಗ್ ಮಿನಿ ಕೇಟ್ರಿಂಗ್ ಬರ್ರೆತ್ತಂಡ ಪಲ್ಲೆ ಆಂಟಿ ಪಾಡ್ರದು ಜನ ಪಾಡು ಏತ್ಲ ಪಾಡು ಅಂಚ ಇದು ಎಂಕ್ಲೆಲ್ಲ ಇದಿಲ್ಲ ನಾರೆ ದಾಡ ಬಂದ್ಬಾರ ಪಲ್ಲೆ ಆಂಟಿ 8 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ 8 ವರ್ಷದ ಎಕ್ಸ್ಪೀರಿಯನ್ಸ್ ವರ್ಷ ಏನು ಮಾಡ್ಸಿ ಮೂರು ಸಾವಿರ నేను నిల్కుందిలే ఇడేడిది సంబల రెడ్ డెకోర్ పేరు భలే గైస్ నికుల్ల సంబల రెడ్ డెకోర్ సో ఇది ఎంకి ఫోటో తెత్తందుల ఎంకి ఫుల్ గ్యాంగ్ ఉండు
ಸೌಂಡ್ ಏನು ನಿಂತು ಗಂಟೆ ತಂಗುತ್ತಂಡೆ ಮೂಜಿ ಕಾಲಾಡು ನನ್ನೆಲ್ಲ ಮದ್ಮಲ್ ಬೈಚಿರು ಮನಸ್ಸು ಏತೋ ಸಮಯ ಆಯ್ಬಿಟ್ಟು ಕ್ಯಾಟ್ರಿಂಗ್ ಬರ್ತೀನಿ ಅದು ಗೈಸ್ ಎಂಗ್ಳು ಮನಸ್ಸಿಗೆ ಬರ್ತಾ ನಾಡು ಆಲ್ಮೋಸ್ಟ್ ಧರ್ಮದ ಮನಸ್ಸು ಎಂತಿ ನೋಡಿಯಾ ತುಲೆ ಗೈಸ್ ಬಿರಿಯಾನಿ ಉಂಡು ಒರಂಡೆ ಪಾಡೊಂದು ಬೈದಲು ಐಬಕ್ಕೆ ಕೊರಟು ತಿಂಡಲು ಸೇಮೆ ತಿಂಡಲು ಕೋಡಿ ಸುಕ್ಕೊಂಡು ಕೋಡಿ ಚಿಲ್ಲಿ ಉಂಡು ಐಸ್ ಕ್ರೀಮ್ ಉಂಡು ಪಾಯಸ ಉಂಡು ಪೂರ ಉಂಡು ಗೈಸ್ ಸೊ ಗೈಸ್ ಚೂರು ಬಡ ಉಂಟು ಮಸ್ತ್ ಅಡಿಗೆ ಮಸ್ತ್ ಶೋಕ್ ಉಂಡು ಶೋ ಕ್ಯಾಟ್ರಿಂಗ್ ಬಂದಿದೆ ಅದು ಕಿರಣ್ ಕ್ಯಾಟ್ರಿಂಗ್ ಬಂದಿದ್ದ ಪರಂಗಿಪೇಟೆದ ಮಸ್ತ್ ಟೇಸ್ಟ್ ಉಂಟು ಅದರ ರಸ ಮತ್ತು ಕೊಡಕ್ಕೇನಾದ್ರು ಸೂಪರ್ ಆಗಿ ನಡಿಗೆ ಐಟು ಒಂದು ಪಾತ್ರೆ ರಜ್ಜಿ ನಿಕ್ಲೆಗೊಂದು ಕ್ಯಾಟ್ರಿಂಗ್ ಬುಕ್ಕಿಂಗ್ ನಂಬರ್ ಎಲ್ಲ ಬುಕ್ ಮಾಡ್ತಿರ್ಲಿಕ್ಕೆ ಈವೆಂಟ್ ಬುಕ್ ಮಾಡ್ತಿರ್ತಂಗ ಕಮೆಂಟ್ ಮಾಡಿ ಆಮೇಲೆ ಈ ಕ್ಯಾಟ್ರಿಂಗ್ ನಂಬರ್ ಕೊಟ್ಟು ಇದು ಅದೇ ಪಣ್ಣಾಡು ಮಸ್ತ್ ಸೂಪರ್ ಉಂಡು ಅಕ್ಲ ಮ್ಯಾನೇಜ್ಮೆಂಟ್ ಆಗೋದು ಅಕ್ಲ ಫುಡ್ ಆಗೋದು ಬೆಸ್ಟ್ ಕ್ವಾಲಿಟಿ ಅಂಚ ಶೋಕ್ ಉಂಡು ಸೊ ನಿಕ್ಲೆ ಬಡಿದ ಕಮ್ಮಿ ಇದು ಸದ್ಯಕ್ಕೆ ಇದು ಪ್ರಾಪರ್ ಉಂಪ ಸೊ ಗೈಸ್ ಇನ್ಸಾತ್ ಎಸ ದೇ ಬಿರಿಯಾನಿ ಮತ್ತು ಯಾನೆಲ್ಲ ಪಾಡು ಬರುತ್ತೆ ಚಿಲ್ಲಿ ಮಸ್ತ್ ಶೋಕ್ ಆಗ್ತದೆ ಹಂಗೆ ಕೂಡ ಪಾಡು ಬರ್ತದೆ ಅಲ್ಲ ಜೀವಿತೆಲ್ಲ ಕೂಡ ಪಾಡ್ತೇನೆ ಸಾರಿ ಚಿಲ್ಲಿ ಪೆಪ್ಪರಿಗೆ ಮಸ್ತ್ ಶೋಕ್ ಆಗ್ತದೆ ಜೊತೆ ಒನಸ್ ಮಲ್ಪುವ ಒನಸ್ ಆಯ್ಬಿಟ್ಟು ನಾನು ಮೊದಲು ನನ್ನ ಬರೋದು ಸೊ ಫೈನಲ್ ಇಂಥ ಮದ್ಮಲ್ ಬರ್ತಿರ್ ಗೈಸ್ ಗಂಟೆ 4 ಇತ್ತ ಬರ್ತಿರಕ್ಕಿಲ್ಲ ನಾನು ಎಂಕಿ ಕೊನೆಗೆ ಎತ್ಕೊಂಡು ತೂಕ ನನ್ನ ಬಲ ಸೇರುಂಡು ನಾನು ಆಂಡ ಮದ್ಮಲ್ ಹೋಗ್ಬಾಗಿದ್ದೆ ಬಿಟ್ಟು ಮಾಡ್ಕೊಂಡೆ ತುಲೆ ಯಶೋದಂಟಿ ಪೋಯರು ನೀರು ಪಟ್ಟೊಂದು ಅರ್ಧ ಮೂಲುಂಡು ಜೀವಿತ ಪಕ್ಕ ಎಷ್ಟು ಅಲ್ಲಿ ಪೋಲೇರು ಬಂಜಿ ಗಟ್ಟಿ ಅದು ಅಂತದ್ದು ಐಸ್ ಕ್ರೀಮ್ ಕೂಡ ತಿಂತಾಡು ನಮ್ಮಲ್ಲಿ ಇಲ್ಲ ಕೂಡ ಅಂಡ ಮಾತ್ರ ನೀನು ಭಯ ಪಕ್ಕ ಪೂಜೆಗೆ ಬೋರಗಳು ತುಜಿತ ದೇವಿ ನನಗೆ ಹೋಗಿ ಬಂದಿದ್ದೆ ನಾನು ಬುಕ್ ಅನ್ಕೊಂಡು ಸೊ ಮೊಕ್ಲೆ ಗೈಸ್ ಇಂಥ ಮದ್ಮೈ ಈವೆಂಟ್ ನಮ್ಮ ಸಬ್ಸ್ಕ್ರೈಬರ್ ತಿಕ್ಕಿದಿತ್ತೇರು ಮಸ್ತ್ ಖುಷಿ ಅಣ್ಣ ಇಂಕ ದಪ್ಪಂಡ ಮಸ್ತ್ ಎಡ್ಡೆಡ್ ಪಾತೇರಿಯರಾರು ಸೊ ಮಸ್ತ್ ಬಡ ಮಸ್ತ್ ಹ್ಯಾಪಿ ಫೀಲ್ ಅಣ್ಣ ಮತ್ತದು ಪಾತೇರ್ನ ಸೊ ಗೈಸ್ ಆಲ್ಮೋಸ್ಟ್ ಆಡು ನಾನು ಜೊತೆ ನಿಮ್ಮದು ಡ್ರೆಸ್ ಚೇಂಜ್ ಮಾಡ್ಬೇಕಪ್ಪ ಜೀವಿತ ಏದು ಐಸ್ ಕ್ರೀಮ್ ತಿಂಡ ನಾವು ಒಂದು ಐಸ್ ಕ್ರೀಮ್ ತಿಂಡಿ ಮಂಚು ಗಟ್ಟಿ ಆಗ್ತದೆ ತುಲೆ ಗೈಸ್ ಆಂಟಿ ಮಿನಿತೆ ನಾನ್ ವೆಜ್ ಆಯ್ತು ನೆನ್ಸಿತ್ತದು ಆರು ಪಾಪಿನ ಶುಕ್ರವಾರ ಅದು ವೆಜ್ ತುಲೆ ವೆಜ್ ಎಡ್ಡುಂಡ ಎಂಕ್ಲು ವೆಜ್ ಟ್ರೈ ಮಂಜ ದೇ ವೆಜ್ ಎಡ್ಡುಂಡ ಅಂದ ಸೊ ಗೈಸ್ ಕೇಟ್ರಿಂಗ್ ಮುಗಿಂಡು ಆಂಟಿ ನಕ್ಲು ಮತ್ತೆ ಪುಣ್ಯ ಎಂಕಲ್ಲ ಇಲ್ಲಡೆ ಪೋಪುನು ಒಂಜಿ ಎಂಜಾಯ್ಮೆಂಟ್ ಬೇತೆ ಗೈಸ್ ನಿಕ್ಕಲ್ ಕ್ಯಾಟ್ರಿಂಗ್ ಬರ್ಪುನ ಒಂಜಿ ಜಾಲಿಗೆ ಬರ್ಪುನಿ ನಮ್ಮ ಖುಷಿ ಅಂಚ ಗೈಸ್ ಸೊ ನನ್ನ ಪಿದಾಡ್ನಿ ಇಡೀಗ ವ್ಲಾಗ್ ಎಂಡ್ ಮಾಡ್ಕೊಂಡು ನಿಕ್ಲೆ ಖುಷಿ ಅನ್ಕೊಂಡೆಂದು ಎಂತ ವ್ಲಾಗ್ ಮೊದಲೆಲ್ಲ ಬಸಕ್ಕ ಸೊ ಟಾಟಾ ಟೇಕ್ ಕೇರ್ ಬೈ ಸಿ